ಇವರೈತ್ರಿ ನಮಸ್ಕಾರ. ಇವತ್ತೆಲ್ಲರಿಗೂ ಒಂದು ಎಜುಕೇಟೆಡ್ ಮಾಡ್ತೀನಿ. ಹುಂಜಕ್ಕೆ ಹೋಗೋದ ಹ್ಯಾಟೆಕ್ ಹೋಗೋದ ಅಂತ ಏನಕ್ಕೆ ಅಂದರೆ ಒಂದು ಅವೇರ್ನೆಸ್ ಆಗಬೇಕು ಅಂದರೆ ನಾನು ತುಂಬ ಜನಗಳು ನೋಡ್ತಾ ಇರ್ತೀನಿ. ನಾನು ಓದಿದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಂಗಡಳಿಗೆ ಲಾಸ್ಟ್ ವೀಡಿಯೋದಲ್ಲಿ ಮಾಡಿದ್ದೆ. ತುಂಬ ಜನ ಗೌರ್ಮೆಂಟ್ ಟೀಚರ್ಗಳು ಮಕ್ಳುಗಳು ನೋಡ್ಬೋದು. ಗೌರ್ಮೆಂಟ್ ಟೀಚರ್ ಎಲ್ಲ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಅವ್ರ ಮಕ್ಳುಗಳನ್ನೇ ಇಂಗ್ಲೀಷ್ ಮೀಡಿಯಮ್ ಸೇರ್ಕೊಂಡಿರ್ತಾರೆ. ನಾನು ತುಂಬ ಜನ ನೋಡ್ತೀನಿ. ನಮ್ಮೂರು ಬಂದು ಚಂಗಡಳ್ಳಿ ಸಕಲೇಶ್ಪುರ ತಾಲೂಕು ಎಲ್ಲ ಅಲ್ಲಿ ಸ್ಕೂಲ್ ಶಿಕ್ಷಕರುಗಳೆಲ್ಲ ಬರ್ತಾರೆ. ಎಲ್ಲರೂ ಬಂದು ಸಾಕ್ಷರತೆ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದು ಗೌರ್ಮೆಂಟ್ ಶಾಲೆಗೆ ನಿಮ್ಮ ಮಕ್ಳು ಕಳಿಸಿ ಅಂತ ಅವ್ರ ಮಕ್ಳುಗಳನ್ನ ಎಲ್ಲಿ ಕಳಿಸ್ತಾ ಇದ್ದಾರೆ ಅಂತ ಒಂದು ಕ್ವಶನ್ ಮಾಡಬೇಕು. ಏನಕ್ಕೆ ಅಂದರೆ ನನಗೆ ಕನ್ಫ್ಯೂಸು, ಹುಂಜಕ್ಕೆ ಹೋಗೋದ ಹ್ಯಾಟೆಕ್ ಹೋಗೋದ ಅಂತ. ಬೆಳಗ್ಗೆ ಹೊತ್ತು ಕೋಳಿಗೆ ಹೋಗ್ಯಕ್ಕೆ ಹೋಗುತ್ತೆ. ರೈತರುಗಳು ಒಂದು ಎಜುಕೇಟೆಡ್ ಆಗಬೇಕು. ನೆಕ್ಸ್ಟ್ ಒಂದು ಕ್ವಶನ್ ಮಾಡಬೇಕು, ಯಾರ್ಯಾರು ಈ ಥರ ಒಂದು ಅವೇರ್ನೆಸ್ ಮಾಡೋಕ್ಕೆ ಬರ್ತಾರೆ ಸರ್ಕಾರಿ ಸ್ಕೂಲಿಗೆ ಸೇರಿಸಿ ಅಂತ ಅವ್ರ ಮಕ್ಕಳನ್ನು ಸರ್ಕಾರಿ ಸ್ಕೂಲಿಗೆ ಸೇರಿಸ್ಬೇಕು. ಏನಕ್ಕೆ ಬಡವ್ರ ಮಕ್ಳುಗಳನ್ನೆಲ್ಲ ಬಾವಿಗೆ ತಳ್ಬಿಟ್ಟು ಮಜಾ ನೋಡ್ತಾರೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ರೈಸ್ ಮಾಡಬೇಕಾಗುತ್ತೆ ಪ್ರತಿಯೊಬ್ಬರು. ನಾನು ವೆಂಕಟರಮಪ್ಪ ಸಾರ್ ಹತ್ರ ಮಾತಾಡೋಣ. ಅವ್ರು 7th ಸ್ಟ್ಯಾಂಡರ್ಡ್ ಓದಿರೋದು. ಹುಂಜಕ್ಕೆ ಹೋಗುತ್ತಾ ಹ್ಯಾಟೆಕ್ ಹೋಗುತ್ತಾ ಕೇಳೋಣ. ಸರ್ ನಮಸ್ತೆ. ನಮ್ಮ ಆಫೀಸಲ್ಲಿ ಕೊಲಿಗೆ ಒಬ್ಬರು ಲೇಡಿ ಬಂದಿದ್ರು, ಮೆಂಬರ್ ಲತಾ ಮೇಡಮು. ಅವರಿಗೋಸ್ಕರ ಈ ವಿಡಿಯೋ ಡೆಡಿಕೇಟ್ ಮಾಡೋಣ. ಅವರು ಸಖತ್ ಕೋಳಿ ಪ್ರೇಮಿಗಳು, ತಿನ್ನೋದಕ್ಕೆ ಗೊತ್ತಿರುತ್ತೆ. ಆದರೆ ಹುಂಜಕ್ಕೆ ಹೋಗೋದ ಹ್ಯಾಟೆಕ್ ಹೋಗೋದ ಅಂತ ಗೊತ್ತಿರಲ್ಲ. ನೀವೇ ಹೇಳ್ಬಿಡಿ, ಹುಂಜಕ್ಕೆ ಹೋಗುತ್ತಾ ಹ್ಯಾಟೆಕ್ ಹೋಗೋದು, ಇದಕ್ಕೆ ಹೋಗೋದ ಅದಕ್ಕೆ ಹೋಗೋದ? ಹುಂಜಕ್ಕೆ ಹೋಗೋದು. ಹ್ಯಾಟೆಕ್ ಹೋಗಲ್ಲ, ಇದಕ್ಕೆ ಹೋಗಲ್ಲ ಸರ್. ಅದು ಅದಕ್ಕೆ ಇಲ್ಲ ಕೆಪಾಸಿಟಿ ಇದೆ. ಓಕೆ ಸರ್, ಈಗ ಕೆಪಾಸಿಟಿ ಸರ್. ಆದರೆ ಗಂಡು ಅಂದರೆ ಬೇರೆ, ಹೆಣ್ಣು ಅಂದರೆ ಬೇರೆ ಅಲ್ಲ. ಹಾಂ ಓಕೆ. ಇದು ಹುಂಜಕ್ಕೆ ಹೋಗೋದು, ಹ್ಯಾಟೆಕ್ ಹೋಗಲ್ಲ ಪಕ್ಕ. ಮತ್ತು ಅದೇ ನಂದು ತುಂಬ ಜನಗಳು ನೋಡ್ತಾ ಇದೆ ಸರ್. ನಮ್ಮದು ಬಂದು ನಾನು ಕನ್ನಡ ಮೀಡಿಯಂ ಓದಿದ್ದು. ನೀವು ಆ್ಯಕ್ಚುಲಿ ಅಫ್ಕೋರ್ಸ್ 7th ಮೀಡಿಯಮು, ನೀವು ಕನ್ನಡ ಮೀಡಿಯಂ ಓದಿರ್ತೀರಾ. ಸರ್ ಈಗೆಲ್ಲ ಸಾಕ್ಷರತೆ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇರ್ತಾರೆ. ನಾನು ತುಂಬ ಜನ ನೋಡ್ತೀನಿ. ಯಾಕಂದ್ರೆ ನಿಮ್ಮ ಊರಲ್ಲಿ ಬರಬೇಕಾದ್ರೂ ಮೇನ್ ರೋಡ್ ನೋಡಿದೆ, ಒಂದು ಇಂಟರ್ನ್ಯಾಷನಲ್ ಸ್ಕೂಲೇ ಇತ್ತು. ಈಗ ಗೌರ್ಮೆಂಟ್ ಶಾಲೆ ಶಿಕ್ಷಕರುಗಳೆಲ್ಲವ ಅವ್ರ ಮಕ್ಳುಗಳೆಲ್ಲರೂ ಇಂಗ್ಲೀಷ್ ಮೀಡಿಯಮಿಗೆ ಸೇರ್ಸ್ಕೊಂಡಿರ್ತಾರೆ. ಮತ್ತು ಹಳ್ಳಿಲಿ ಮಾತ್ರ ಸಾಕು ಗೌರ್ಮೆಂಟ್ ಏನೋ ಅನೌನ್ಸ್ ಮಾಡ್ತು ಅಂತ ಎಲ್ಲರ ಮಕ್ಳನ್ನು ನಿಮ್ಮ ಮಕ್ಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸಿ, ನಿಮ್ಮ ಮಕ್ಳು ಗೌರ್ಮೆಂಟ್ ಸ್ಕೂಲಿಗೆ ಕಳಿಸಿ ಅಂತ. ಅವ್ರಿಗೆ ಸರ್ಕಾರಿ ಸಂಬಳ ಬರುತ್ತೆ 30-40 ಸಾವಿರ ರೂಪಾಯಿ. ಎಲ್ಲ ಸರ್ಕಾರಿ ಸವಲತ್ತು ಬೇಕು. ಆದರೆ ಅವ್ರ ಮಕ್ಳುಗಳು ಮಾತ್ರ ಇಂಗ್ಲೀಷ್ ಮೀಡಿಯಮಿಗೆ ಓದ್ತಾರೆ. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಮ್ಮೂರಲ್ಲಿ 2 ಸ್ಕೂಲ್ ಇದೆ, ಸರ್ಕಾರಿ ಪ್ರೌಢಶಾಲೆ ಚಂಗಡಳ್ಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಂಗಡಳ್ಳಿ. ಅವ್ರ ಮಕ್ಳುಗಳನ್ನ ಯಾರು ಬಂದು ಆ ಸ್ಕೂಲಿಗೆ ಸೇರ್ಸ್ಕೊಂಡಿರಲ್ಲ. ಪಕ್ಕದೂರಲ್ಲಿ ಶನಿವಾರ ಸಂತೆ ಮಡಿಕೇರಿ ಬಾರ್ಡ್ರು ಸೇಕ್ರೆಡ್ ಹಾರ್ಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತೇಳಿ ಎಲ್ಲ ಬಂದು ಇಂಗ್ಲೀಷ್ ಮೀಡಿಯಮಿಗೆ ಕಳಿಸ್ತಾರೆ. ಅದೇನಕ್ಕೆ ಸರ್? ಅದಕ್ಕೋಸ್ಕರ ಹುಂಜೆ ಕೂಗೋದೆ ಹ್ಯಾಟೆಕ್ ಹೋಗೋದ ಅಂತ ಕೇಳಿದ್ದೀವಿ. ಅದಕ್ಕೆ ಹೇಳಿ ಏನಕ್ಕೋಸ್ಕರ ಆ ಥರ ನಮ್ಮ ಪ್ರಪಂಚ ಇದೆ. ಎಲ್ಲರಿಗೂ ನಿಮಗೂ ಪಾಪ ಗೌರ್ಮೆಂಟ್ ಸರ್ಕಾರ ಇದ್ದ ಮೇಲೆ ಯಾಕೆ ನಿಮ್ಮ ಮಕ್ಳುಗಳನ್ನು ಕರ್ಕೊಬರಬೇಕು. ನಿಮ್ಮ ಮಕ್ಳುಗಳು ಕರ್ಸ್ಕೊಂಡ್ರೆ ನಿಮ್ಮ ಮಕ್ಳುಗಳಿಗೆ ನಿಮಗೆ ಆ ಸ್ಕೂಲಿಗೆ ಸೇರ್ಸ್ಕೊಳ್ಳೋಕ್ಕೆ ಎಜುಕೇಷನ್ ಇಲ್ವಾ? ಅದೆಲ್ಲ ನಾವು ಅಭ್ಯಾಸ ಮಾಡ್ತಾ ಇರಬೇಕು. ಯಾವುದಕ್ಕೂ ಆರಂಭ ವಾಯ್ಸ್ ರೇಸ್ ಮಾಡಬೇಕು. ಹಳ್ಳಿ ಜನಗಳ ವಾಯ್ಸ್ ರೈಸ್ ಮಾಡಬೇಕು. ಹಳ್ಳಿ ಇದೆ ಸರ್. ಈ ಹಳ್ಳಿಯಿಂದ ಮೇಲ್ಗಡೆ ಇದುವರೆಗೂ ಹೋಗ್ತಾ ಇದೆ. ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿದ ದೇಶ ಅಲ್ವಾ ಸರ್ ಇದು? ಇವಾಗ ಒಂದು ಟೈಮಲ್ಲಿ ಎಲ್ಲರನ್ನೂ ಮಲಗಿಸಿದ್ರು. ಈಗ ತುಂಬ ಜನ ಹೇಳ್ತಾರೆ ರೈತರುಗಳು ಹಳ್ಳಿದು ಒಂದು ಗುಡಿ ಕೈಗಾರಿಕೆಗಳಿಂದ ಕೂಡಿದ ದೇಶ ಅಂತ. MNC ಕಂಪ್ನಿಗಳು ಬಂದೆಲ್ಲ ಗುಡಿ ಕೈಗಾರಿಕೆಗಳೆಲ್ಲ ಮಲಗಿಸ್ತಾ. ಈಗ ಎಲ್ಲ ಬಂದು ಅದಕ್ಕೆ ದೊಡ್ಡ ಕಂಪ್ನಿಗೆ ಹೋದ್ರು. ಆಮೇಲೆ ಈಗ ಈಗ ಇನ್ನೊಂದು ಕಾನೂನು ಬೇರೆ ಬಂದಿದೆ. ದೊಡ್ಡ MNC ದೊಡ್ಡೀಗೆಲ್ಲ ಇದು ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಮುಂಚೆ ಎಲ್ಲ ವ್ಯಾಪಾರಸ್ಥರುಗಳು ತುಂಬ ಇದ್ರು. ಇವಾಗೆಲ್ಲ ಬಂದರೆ ದೊಡ್ಡ ಯಾವುದೋ ಬಜಾರ್ಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ. ಅವು ಬಂತು ಅಂದರೆ ಇನ್ನು ಸಕ್ಕಪಟ್ಟ ವ್ಯಾಪಾರಸ್ಥರುಗಳೆಲ್ಲ ಮಕಡೆ ಮಾಡ್ತಾರೆ. ಇನ್ನು ಚಿಕ್ಕ ಚಿಲ್ಲರೆ ಅಂಗಡಿಗಳೇ ಸಿಗಲ್ಲ. ಆಮೇಲೆ ನಮ್ಮ ದೇಶ ವ್ಯಾಪಾರಸ್ಥರುಗಳ ಕೂಡಿದ ದೇಶ ಅನ್ಬೇಕಾಗುತ್ತಲ್ಲ. ಯಾಕೆ ಒಂದು ರೈತರ ಬಗ್ಗೆ ಎಜುಕೇಟೆಡ್ ಆಗುತ್ತೆ. ಸಾರು ಒಂದು ಕೋಳಿ ಒಂದು ಫಾರ್ಮಿಂಗ್ ಮಾಡಿದ್ದಾರೆ. ಇದಕ್ಕೆ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಹುಂಜ ಈಗ ಕೂಗಕ್ಕೆ ರೆಡಿ ಆಗಿದೆ. ಸಾರದೊಂದು ಏನೇನು ಕೋಳಿಗಳು ಸಾಕಿದ್ರೆ ಹೇಳ್ಬಿಡಿ ಸರ್ ಇದ್ರ ಟೋಟಲಿಗೆ. ನಾವು ಎಲ್ಲ ಜಾಯ್ಕೋಡಿ ಮಾಡಿದ್ದೀವಿ. ಆಮೇಲೆ ಇದು ಮಾಡಿದ್ದು ನಾಟಿ ಇನ್ನೊಂದು ಕ್ರಾಸ್ ಬರೆದಿದೆ. ಅಸೀಲ್ ಕ್ರಾಸ್ ಪ್ಯೂರ್ ನಾಟಿ ಕೋಳಿ. ಪ್ಯೂರ್ ನಾಟಿ ಒಂದು ಎಷ್ಟು ಕೋಳಿ ಸಾಕಿದ್ದೀರಾ ಸರ್? 300 ಕೋಳಿ ಸಾಕಿ ರೆಗ್ಯುಲರ್ ಕೊಡ್ತಾ ಇರ್ತೀರಾ? ಎಲ್ಲ ಪ್ಯೂರ್ ನಾಟಿಗೆ ಸಾಕೋದು? ಫೀಡ್ ಗಿಡ್ ಏನು ಹಾಕಲ್ಲ ಇದಕ್ಕೆ? ಓಕೆ. ಇದೆಲ್ಲ ಈ ಕೂಡೆಲ್ಲ ಏನು ಸರ್? ಇದು ನ್ಯಾಚುರಲ್ ಆಗಿದೆ. ಇದು ಮರಿಗಳಾಗ್ತದೆ, ಕೋಳಿ ಮರಿ ಆಗ್ತದಲ್ಲ, ಓ ಅದು ಕೂಗ್ತದೋ ಅದು ಒಂದು ಹುಂಜ ಅದು ಅಲ್ಲ? ಅದ ಮರಿಗಳಾಗೋದು ಕೋಳಿ ಬಿಟ್ರೆ ಈ ಕಾಯಿಗಳು ಅದು ಇದು ಏನಕ್ಕೂ ಬರಲ್ಲ, ಸಿಗಲ್ಲ. ಮರಿ ದೊಡ್ಡದಾಗ ಆಗ್ತದೆ. ಇದಕ್ಕೆ ಕೊಕ್ಕು ಕಟ್ ಮಾಡೋದು ಆ ಥರ ಎಲ್ಲ ಮಾಡ್ತೀರಾ? ಅದು ಕೊಕ್ಕು ಕಟ್ ಮಾಡೋದೇನೋ ಮಾಡ್ತೀರಾ ಕಡಿತ? ಇದು ಇನ್ನ ಒಂದಕ್ಕೆ ಹೋದ್ಮೇಲೆ ಇಲ್ಲಿ ಕಟ್ ಮಾಡ್ತೀವಿ. ಇದು ಸ್ವಲ್ಪ ಕಟ್ ಮಾಡ್ತೀವಿ. ಏನಕ್ಕೆ? ಅದು ಪಂದ್ಯಕ್ಕೆ ಹೋಗ್ತಿದ್ದಲ್ಲ, ಅದನ್ನ ಅವಾಗ ಹಿಡ್ಕೊಂತದೆ. ಅದು ಬೇಗ ಇಲ್ಲಿ ಹಿಡಿದ್ರೆ ಇದಾಗ್ತದ. ಏನು ಹಿಡಿದಿರಿದ ಇದನ್ನು ಕಟ್ ಮಾಡೋದು, ಇಲ್ಲಿ ಕಟ್ ಮಾಡೋದು. ಇದು ಕೂಗಲ್ವ ಈಗ? ಯಾಕೆ ಇದು ಕೂಗ್ತಾ ಇಲ್ಲ? ಇದು ಕಾಮೆಂಟ್ರಿ ಕೊಡಲ್ವ? ಕೂಗಲ್ಲ. ಬೆಳಗ್ಗೆ ಕೂಗ್ತದೆ. ಅದು ಯಾವಾಗಲೂ ಅದು ಇದ್ರ ಬಂದಿದಲ್ಲ ಈ ಕಡೆ, ಇದು ಬಿಟ್ಟರೆ ಕೂಗ್ತದೆ. ಸರ್, ಈಗ ಒಂದು KG ಏನಂಗೆ ಕೊಡ್ತಿದ್ರೆ ನಾವು ಒಂದು ದೊಡ್ಡ ಕಂಪ್ನಿ ಹತ್ರ ಮಾತಾಡಬೇಕಾಗುತ್ತೆ. ನೀವು ಪ್ಯೂರ್ ಆಗಿ ಒಂದು ನ್ಯಾಚುರಲ್ ಆಗಿ ಬೆಳೆಸ್ತೀರಾ. ಒಂದು 7 ಎಕರೆಯಲ್ಲಿ ಒಂದು ಆಟ ಆಡಕ್ಕೆ ಬಿಟ್ಟಿದ್ರೆ ಎಲ್ಲ ಕಡೆ 300 ರೂಪಾಯಿಗೆ ನಾವು KG ಕೊಡ್ತೀವಿ. ಪ್ಯೂರ್ 300 ರೂಪಾಯಿ KG ಹಂಗೆ ಕೊಡ್ತೀರಾ? ಓಕೆ. ಮೊಟ್ಟೆನೂ ಸಿಗುತ್ತೆ ನಿಮ್ಮದ್ರೆ? ಮೊಟ್ಟೆನೂ ಸಿಗ್ತದೆ. ಮೊಟ್ಟೆನೂ ಸಿಗುತ್ತೆ. ಹುಂಜ ಬಂದು ಅದು 5,000. ಹಾಂ, 5,000 ರೂಪಾಯಿ ಇದೆ ರೇಟು. ಅದ್ರ ವಿಶೇಷತೆ ಏನು ಸರ್? ಅಷ್ಟು ಎಷ್ಟಾಗಿರುತ್ತೆ? ತಿನ್ನಕ್ಕೆ ಹೋಗೋದ ಫೈಟಿಂಗ? ಇದಕ್ಕೆ ಹೋಗ್ತದೆ, ಪಂದ್ಯಕ್ಕೆ ಹೋಗ್ತದೆ. ಇದು ಪಂದ್ಯಕ್ಕೆ ಹೋಗುತ್ತೆ. ಪಂದ್ಯ ಮಾಡಿಸೋದೆಲ್ಲ ನೀವು ಹೆಂಗೆ ಹೇಳ್ಕೊಡ್ತೀರಾ ಇದಕ್ಕೆ? ಅದಿಲ್ಲ ಅದು ನಾವು ಇಲ್ಲಿ ಹೇಳ್ಕೊಡೋದು. ಜಸ್ಟ್ ಹೋಗುತ್ತೆ ಅಷ್ಟೇ. ಅವ್ರು ತಗೊಂಡವರು ಬಂದು ತಗೊಂತಾರಲ್ಲ, ಅವ್ರು ಟ್ರೈನಿಂಗ್ ಕೊಡ್ತಾರೆ. ಓಕೆ. ಸಾಕಾಣಿಕೆ ಮಾತ್ರ. ಓಕೆ. ಸಾರ್ ಹತ್ರ ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಸಾರ್ ಹತ್ರ ಬನ್ನಿ.